ಎಫ್ಡಿ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಮೊಹಮ್ಮದ್ ನಾಸಿ. ವಿಜಯಪುರ ಜಿಲ್ಲೆಯ ಬಸವನ ಭಾಗೇವಾಡಿ ತಾಲೂಕಿನ ಕೊಡಗಿ ಎನ್ಟಿಪಿಸಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿಗಳು ರಾಜ್ಯಕ್ಕೆ ಮಾದರಿಯಾದ ಗ್ರಾಮ ಪಂಚಾಯಿತಿಗಳಾಗಿ ಅಭಿವೃದ್ಧಿ ಹೊಂದಬೇಕು ಎಂದು ವಿಜಯಪುರ ಜಿಲ್ಲೆಯ ಬಸವನ ಭಾಗೇವಾಡಿ ಶಾಸಕ ಶಿವಾನಂದ ಪಾಟೀಲ್ ಹೇಳಿದ್ದಾರೆ. ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿಂದು ಎನ್ಟಿಪಿಸಿಯಿಂದ ಸುಮಾರು 18.17 ಕೋಟಿ ರೂಪಾಯಿಗಳು ತೆರಿಗೆ ಹಣವನ್ನು ಎನ್ಟಿಪಿಸಿ ವ್ಯಾಪ್ತಿಯಲ್ಲಿ ಬರುವ ಮುತ್ತಿಗೆ, ಕುಡಗಿ, ಗೊಳಸಂಗಿ, ಮಸೂತಿ ಹಾಗೂ ತೆಲಗಿ ಗ್ರಾಮ ಪಂಚಾಯತ್ಗಳಿಗೆ ಚೆಕ್ ವಿತರಿಸಿ ಅವರು ಮಾತನಾಡಿದರು. ಈ ತೆರಿಗೆ ಹಣದಿಂದ ಸ್ಥಳೀಯ ಸಂಸ್ಥೆಗಳಿಗೆ ಆದಾಯದ ಮೂಲ ಬಂದಂತಾಗಿದ್ದು ಗ್ರಾಮ ಪಂಚಾಯತ್ಗಳಿಗೆ ಚೆಕ್ಗಳನ್ನು ವಿತರಿಸಲಾಗಿದೆ. ಇದನ್ನು ಸದುಪಯೋಗಪಡಿಸಿಕೊಂಡು ಗ್ರಾಮ ಪಂಚಾಯತ್ಗಳು ಅಭಿವೃದ್ಧಿಗೆ ಹೆಚ್ಚಿನ ಗಮನ ನೀಡಬೇಕು. ರಾಜ್ಯದ ದೇವನಹಳ್ಳಿ ಪಂಚಾಯಿತಿ ಬಿಟ್ಟರೆ ನಂತರ ಹೆಚ್ಚಿನ ಅನುದಾನ ಪಡೆಯುತ್ತಿರುವ ಕುಡಗಿ ಪಂಚಾಯಿತಿ ರಾಜ್ಯಕ್ಕೆ ಮಾದರಿ ಗ್ರಾಮ ಪಂಚಾಯಿತಿಯಾಗಿ ರೂಪುಗೊಳ್ಳಲು ಪಿಡಿಒ ಹಾಗೂ ನೂತನ ಚುನಾಯಿತಿ ಪ್ರತಿನಿಧಿಗಳು ಶ್ರಮ ವಹಿಸಬೇಕೆಂದು ಶಾಸಕರು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಎನ್ಟಿಪಿಸಿ ಉಪ ವ್ಯವಸ್ಥಾಪಕ ಸುರೇಂದ್ರನ್, ಜಿಲ್ಲಾಧಿಕಾರಿ ಪಿ ಸುನೀಲ್ ಕುಮಾರ್, ಪಬ್ಲಿಕ್ ರಿಲೇಷನ್ ಆಫೀಸರ್ ಗುಲ್ಷನ್, ಕೋಲಾರ ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. ರಿಪೋರ್ಟರ್ ಲಾಲ್ ಸಾಬ್ ಸಾವರ್ಗಳ ಜೊತೆ ಐ ಟುಡೇ ನ್ಯೂಸ್ ವಿಜಯಪುರ. ಬರೋದ್ರಿಂದ ನಿಮ್ಮ ಸ್ಥಳೀಯ ಸಂಘ ಸಂಸ್ಥೆಗಳಿಗೆ ಒಂದು ಆದಾಯದ ಮೂಲ ಸೃಷ್ಟಿಯಾಗಿದೆ. ಈ ಆದಾಯ ಇರದೇ ಇದ್ರೆ ನೀವು ಯಾವುದೇ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ನಿಮ್ಮಲ್ಲಿ ಇದಕ್ಕಿಂತಲೂ ಮೊದಲೇ ಸರ್ಕಾರ ಅನೇಕ ನಿರ್ದೇಶನಗಳನ್ನು ಕೊಟ್ಟು ನೀವು ಆದಾಯ ಸೃಷ್ಟಿ ಮಾಡ್ತಕ್ಕಂಥ ಅವಕಾಶ ಕೊಟ್ಟರೂ ಕೂಡ ನಿಮ್ಮ ಪಿ ಡಿ ಒಗಳು, ನಿಮ್ಮ ಮೆಂಬರ್ಗಳು ಆ ಕಡೆ ಲಕ್ಷ ಕೊಡೋದಿಲ್ಲ. ನಾವು ಬಹುತೇಕ ನೋಡ್ತಿರ್ತೀವಿ ಯಾವುದೇ ಪಂಚಾಯಿತಿ ಟ್ಯಾಕ್ಸ್ ಕಲೆಕ್ಷನ್ ಎಷ್ಟಪ್ಪ ಅಂತ, ಭಾಳ ಅಂದರೆ 30% ಮಾಡಿರ್ತಾನೆ. ಅಭಾವ ಎಲ್ಲೋ 100ಕ್ಕೊಬ್ರು ಇಟ್ಟು 70% ಮಾಡಿರ್ತಾರೆ. ಆದರೆ ಇದು ಕೂಡ ನಿಮ್ಮಿಂದ ಪ್ರತಿ ವರ್ಷ ಸೋರಿಕೆ ಆಗ್ತದೆ, ಅದನ್ನು ನೀವು ಆ ಕಡೆ ಲಕ್ಷ ಕೊಡ್ಬೋದು. ಮತ್ತು ನಿಮ್ಮಲ್ಲಿ ಕಮರ್ಷಿಯಲ್ ಆಕ್ಟಿವಿಟಿಗಳು ಕೂಡ ಬರ್ತವೆ. ಯಾರೋ ಒಬ್ರು ಅಂಗಡಿ ಹಾಕ್ತಾರೆ, ಮತ್ತೊಬ್ರು ಫ್ಯಾಕ್ಟ್ರಿ ಹಾಕ್ತಾರೆ, ಅವ್ರ ಕಡೆ ನೀವು ಕರ ವಸೂಲು ಮಾಡಕ್ ಬರ್ತದೆ, ನೀವು ನೋಡೋದೇ ಇಲ್ಲ, ಅಲ್ಲಿ ಬಹಳ ನಿರ್ಲಕ್ಷ್ಯ ಮಾಡ್ತದೆ, ಅದು ಕೂಡ ನಿಮ್ಮಲ್ಲಿ ಸೋರಿಕೆ ಆಗ್ತದೆ. ಬಟ್ ಬಂದಂತ ಹಣ ಏನಿದೆ ಅದನ್ನ ರೆಮ್ಯುನರೇಟಿವ್ ಆಗಿ ಉಪಯೋಗ ಮಾಡಬೇಕು. ನೀವು ಎಲ್ಲಾದ್ರೂ ಒಂದಿಷ್ಟು ಇನ್ವೆಸ್ಟ್ ಮಾಡಿದ್ರೆ ಅದು ಮತ್ತೆ ನಿಮಗೆ ಆದಾಯದ ಮೂಲ ಆಗ್ತದೆ. ಆ ರೀತಿ ನೀವು ಮಾಡೋದೇ ಇಲ್ಲ. ನೀವು ಯಾವುದೇ ಪಂಚಾಯಿತಿಗೆ ನಾನು ಹೋಗಿ ನೋಡ್ತೀನಿ, ನೀವು ಒಂದೆರಡು ಮಾಡೋದಿಲ್ಲ. ನಿಮ್ಮಲ್ಲಿ ಸಣ್ಣ ಪುಟ್ಟ ಕೈಗಾರಿಕೆಗಳು ಕೂಡ ಬರ್ಬೋದು. ಯಾರಾದರೂ ರೊಟ್ಟಿ ಮಾಡೋರು ಮಾತ್ರ ಬರ್ಬೋದು, ಶೇಂಗಾ ಇಡ್ಲಿ ಮಾಡೋರು ಬರ್ಬೋದು, ಪಾಪಡ್ ಮಾಡೋರು ಬರ್ಬೋದು. ನಿಮ್ಗೆ ಇಜ್ಜತ್ ಪಾಪಡದ ಒಂದು ಇತಿಹಾಸ ಹೇಳಿದ್ರೆ, ಬರೋ 400 ಹೆಣ್ಮಕ್ಳು ಶುರು ಮಾಡಿ ಇವತ್ತು 400 ಕೋಟಿ ವ್ಯವಹಾರ ಮಾಡ್ತಾರೆ ಮುಂಬೈಲಿ. ನೀವು ಅಂಥವು ತರ್ತಕ್ಕಂಥ ಅವಕಾಶ ನಿಮಗಿದೆ. ಈಗ ನೀವು ಕೂಡಿಗೆಯವರೇ ಒಂದು ಒಳ್ಳೆ ಎಲೆ ಮಾರ್ಕೆಟ್ ಮಾಡಬೇಕು. ಇಡೀ ರಾಜ್ಯದೊಳಗೆ ಯಾವುದೇ ಎಲೆ ಮಾರ್ಕೆಟ್ ಇರಲಿಲ್ಲ. ನಿಮ್ಮ ಕೂಡಿಗಿನಲ್ಲೇ ಭಾಳ ಎಲೆ ಬೆಳೀತಕ್ಕಂಥದ್ದು, ಎಲೆ ಬೆಳೆ ಬೆಳೀತಕ್ಕೆ ಫೇಮಸ್ ಇನ್ ಎಂಟೈರ್ ಸ್ಟೇಟ್ಸ್. ಬೆಳೆಯಲ್ಲಿ ಭಾಳ ಚೆನ್ನಾಗಿ ಬೆಳೆದಲ್ಲಿ ಬೆಳೀತಾರೆ. ಬಟ್ ಅವ್ರು ಮಾರ್ಕೆಟೇ ಮಾಡ್ತಾ ಇಲ್ಲ. ನಾವು ಅವ್ರಿಗೆ ಹೇಳಿದ್ದು ಬಂದು ಎ ಪಿ ಎಂ ಸಿ ಜೊತೆ